4 ಜನರ ಮುಂದೆ ತಲೆ ಎತ್ತಿ ಓಡಾಡುವ ನನ್ನ ಅಣ್ಣನನ್ನು ತಲೆ ತಗ್ಗಿಸುವಂತೆ ಮಾಡಿದ ನನಗೆ 4 ಬಿಗದರ ಬುದ್ಧಿ ಬರುವಾಗ ಕೈ ಮಾಡಬೇಡ. ಸಾಧ್ಯ ಬೆಳೆಸಿದ ಅಣ್ಣನೊಬ್ಬನಿದ್ದಾನೆ ಎಂಬುದನ್ನು ಮರೆತು ಮದುವೆಯಾಗಿ ಬಂದಿದ್ದಾನೆ. ಇರಲಿ, ದೇವರು ಇವರಿಗೆ ಒಳ್ಳೆಯದನ್ನೇ ಮಾಡಲಿ. ಮಾವ, ಇದರಲ್ಲಿ ನಿಮ್ಮ ತಮ್ಮನದೇನೂ ತಪ್ಪಿಲ್ಲ. ನಾನೇ ಹಠ ಮಾಡಿ ಅವರನ್ನ ಮದುವೆ ಆದೆ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ. ಸುಧಾ, ಪ್ರೀತಿಗೆ ಎಂದು ಬೆಲೆ ಕಟ್ಟಲು ಆಗುವುದಿಲ್ಲ. ಆದರೆ ನಿಮ್ಮಿಬ್ಬರ ಪ್ರೀತಿಗೆ ನಾನು ಬೆಲೆ ಕೊಡುತ್ತೇನೆ. ಆದರೆ ಜವಾಬ್ದಾರಿ ಓರುವ ಶಕ್ತಿ ಬಂದ ಮೇಲೆ ನೀವಿಬ್ಬರು ಮದುವೆಯಾಗಿದ್ದರೆ ಚೆನ್ನಾಗಿರುತ್ತೆ. ಅಯ್ಯೋ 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 ದೇವರೇ ಭಗವಂತ, ರೀ ಆಗೋದೆಲ್ಲ ಒಳ್ಳೆದಿಕ್ಕೆ ಅಂತ ತಿಳಿದ್ರು. ಮೊದಲು ಅವ್ರನ್ನ ಕ್ಷಮಿಸಿ ಇಬ್ರನ್ನ ಆಶೀರ್ವಾದ ಮಾಡಿ. ಆಗಲಿಸುದಾ ಅಲ್ಲ ನಾನು 16 ತಲೆಮಾರುಗಳಿಂದ ಈ ಮನೆತನ ಕೂಡಿ ಬಾಳಿದ ಕುಟುಂಬ. ಈ ತುಂಬಿದ ಮನೆಯ ಶಕ್ತಿಯೇ ಅಣ್ಣ ತಮ್ಮಂದಿರ ಒಗ್ಗಟ್ಟು. ಈ ಒಗ್ಗಟ್ಟಿನಲ್ಲಿ ಏನು ಒಡಕು ಬರದಂತೆ ನೋಡಿಕೊಳ್ಳುತ್ತೇನೆಂದು ನನಗೆ ಮಾತು ಕೊಡುವೇನಪ್ಪ. ಖಂಡಿತ ಮಾವ, ಈ ಮನೆಗೆ ಬೆಳಕಾಗಿ ನನ್ನ ದೀಪ ಆಗ್ತೀನಿ. ಅದರಲ್ಲೂ ಅಕ್ಕನಿಗೆ ತಂಗಿಯಾಗಿ ಈ ಮನೆಯಲ್ಲಿ ಹೊಂದಿಕೊಂಡು ಬಾಳ್ತೀನಿ. ಪತಿ ಹೊಂದಿಕೊಂಡು ನೀವು 100 ವರ್ಷ ಚೆನ್ನಾಗಿ ಬಾಳಿ. ಕಬ್ರಿಗೇಡಿ ಬರೀ ಉಣ್ಣಾಕ ಅಂತಿಲ್ಲ, ಅಕ್ಷತೆಗಳು ಹಾಕಾಕ. ನಿನ್ನ ಮರ್ಯಾದೆ ಇದ್ರಲ್ಲ, ನಿನ್ ಮರ್ಯಾದೆ ತೆಗಿಯೋದ ಬಂದಿದ್ದೆ ಮಾತಾಡ್ತೀನಿ. ನೋಡು, ಆಗಲಿ ಸಿದ್ಧ, ನಾನು ಬರುತ್ತೇನೆ. ನೋಡಿ ಟೀಕೆ ನೋಡಪ್ಪ, ನೀನು ಕೂಡ ನಿಮ್ಮ ಮನೆ ಜೊತೆಗೆ ಹೋಗು. ಹಾಗಲೇ ನಾನು ಅಣ್ಣನ ಜೊತೆಗೆ ಹೋಗಿ ಬರ್ತೇನಮ್ಮ. ನೋಡ್ರಿ, ಮನ್ಯಾಗೆಲ್ಲ ಹಬ್ಬ ಸಂಭ್ರಮ ಐತಿ. ಅದ್ರ ಬರೀ ಇನ್ನೊಂದು ಅಣ್ಣಗ ಮದುವೆ ಆಗೈತಿ. ಎಲ್ರು ಒಬ್ಬಟ್ಟಿಗೆ ಹೆಸರು ಹೇಳ್ರಲ್ಲ. ಹಗ್ಗ ನೋಡಿದ್ರ ಮಕ್ಳಿಗೆ ಬರ್ತಾಳ, ಒಂದ್ಕೆಲ್ ನೋಡಿದ್ರ ಕುಣ್ಕಾಂತ ಬರ್ತಾಳ ನನ್ನ ಹೆಂಡತಿ ಸುಧಾ. ಅಲ್ಲಪ್ಪ ಸುಧಾ, ನಕ್ಷತ್ರದ ಬೆಳಕಿನಲ್ಲಿ ಅಕ್ಷರ ಬರೀತಾರೆ ಗುಣ. ರಾಮಣ್ಣರೇ, ಮತ್ತೆ ನೀವ್ ಹೇಳ್ರಲ್ಲ. ದೇವರಿಗೆ ಬೆಳಗುವ ಆರತಿ, ಪತಿಗೆ ತಕ್ಕ ಸಾರತಿ, ಗಂಡನೇ ಇವಳ ಕೀರ್ತಿ, ಇವಳೇ ನನ್ನ ಪ್ರೀತಿಯ ಗಾಯತ್ರಿ ಅಂತ. ಅವರೇ ಹಸಿಗುವಾರ ಅಲ್ಲೊಬ್ಬರಾಗಿರ್ಬೇಕು ಅಂತ ಅವರ ಬಿಟ್ಟು ರಾವಣ ಬೆಸರಿಲ್ಲ. ನನ್ನವರ ಕಾಯಕರಂತೆ ಹೊಲದಾಗ ಹಂಟಿ ನೋಡಿ ಹೊಡಿತಾರ ಕುಂಟಿ. ಅವರಿಗೆ ರಂಟಿ ಹಿಡಿದ ಒಂಟಿ ಸೆರಗ ನನ್ನ ಪತಿದೇವರು ರಾಮಚಂದ್ರ. ಅದಕ್ಕೆ ಅಣ್ಣನ ಹೆಸರು ನಿಮ್ಮ ಬಾಯಲ್ಲಿ ಕೇಳಿದ್ರೆ ಚೆನ್ನ. ಅಲ್ಲಪ್ಪ ಸಿದ್ಧ, ನಾನು ನನ್ನ ಹೆಂಡತಿ ಹೆಸರ ಒಡಪಿಟ್ಟು ಹೇಳಿದೆ. ರಾಮಣ್ಣನ ಅಜ್ಜವನ ಹೆಸರ ಒಡಪಿಟ್ಟು ಹೇಳ್ದ. ಮತ್ ನೀನು ನಿನ್ನ ಹೆಂಡತಿ ಹೆಸರ ಒಂಚೂರು ಒಡಪಿಟ್ಟು ಹೇಳಲ್ಲ. ಹೌದಾ, ಹೇಳ್ಬಿಡ. ಬಾಬಾ ಹೋಳಿ ಹಬ್ಬದಾಗ ಬೆಳಿತಾಳ ಬಣ್ಣ. ನೋಡಿ ಮಲ್ಲೆ ಅವ್ರ ತಕ್ಕಣ್ಣ ಮನೆಗೆ ಮುಂಚೆ ಎದ್ದಾಳಿದ್ರ ಏನ್ ಮಾಡ್ತಾಳ ಬಾಯಣ್ಣ? ಅಣ್ಣ ಅತ್ತೆ